ಹಾಯ್, ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಹೆರಿಗೆ ನಂತರ ಜೋತು ಬಿದ್ದಿರುವ ಹೊಟ್ಟೆನ ಅಥವಾ ತುಂಬ ಬಲ್ಜಾಗಿರೋ ಹೊಟ್ಟೆನ ಕಡಿಮೆ ಮಾಡೋದಕ್ಕೆ ಯಾವ ಥರ ವ್ಯಾಯಾಮ ಮಾಡಬೇಕು, ಅದಕ್ಕೆ ಏನೇನು ಕ್ರಮಗಳನ್ನು ಅನುಸರಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಕೆಲವೊಬ್ಬರಿಗೆ ಡಯಾಸ್ಟೇಟಿಸ್ ರೆಕ್ಟಿ ಅಂತ ಒಂದು ಪ್ರಾಬ್ಲಮ್ ಕೂಡ ಇರುತ್ತೆ. ಆ ತೊಂದರೆಯಿಂದ ಕೂಡ ಅವರ ಅಬ್ಡಾಮಿನನ್ಸು ಸ್ವಲ್ಪ ಜೋತು ಬೀಳೋ ಥರ ಸ್ವಲ್ಪ ಹ್ಯಾಂಗಿಂಗ್ ಬೆಲಿ ಇರುತ್ತೆ. ಸೊ ಇದನ್ನು ಕಡಿಮೆ ಮಾಡೋದಕ್ಕೆ ಕೆಲವೊಂದು ಸ್ಪೆಸಿಫಿಕ್ ಎಕ್ಸಸೈಸ್ಗಳನ್ನ ಮಾಡಬೇಕಾಗುತ್ತೆ. ಆ ಸ್ಪೆಸಿಫಿಕ್ ಎಕ್ಸಸೈಸ್ಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಕೆಲವೊಬ್ಬರು ಪ್ರೆಗ್ನೆನ್ಸಿ ಪೀರಿಯಡ್ ಮುಗಿದು, ಈವನ್ ಪೋಸ್ಟ್ ಪಾರ್ಟಮ್ ಪೀರಿಯಡ್ ಏನಿದೆ ಅದನ್ನು ಮುಗಿದು 3-4 ಇಯರ್ಸ್ ಆದರೂ ಕೂಡ ಅವ್ರಿಗೆ ಬಲ್ಜಿರುತ್ತೆ ಹೊಟ್ಟೆ, ಅದು ಕೂಡ ಕಡಿಮೆ ಮಾಡೋದಕ್ಕೆ ಒಂದಿಷ್ಟು ವ್ಯಾಯಾಮಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನನ್ನ ಚಾನಲ್ನಲ್ಲಿ ಹೆಲ್ತ್ ಆ್ಯಂಡ್ ಫಿಟ್ನೆಸ್ಗೆ ಸಂಬಂಧಿಸಿದಂಥ ವಿವರಗಳನ್ನ ನಾನು ರೆಗ್ಯುಲರ್ ಆಗಿ ಅಪ್ಡೇಟ್ ಮಾಡ್ತಾಯಿರ್ತೀನಿ. ತುಂಬ ಜನ ಮಹಿಳೆಯರಿಗೆ ಇದೊಂದು ಪ್ರಾಬ್ಲಮ್ ಇರುತ್ತೆ, ಪ್ರೆಗ್ನೆಂಟ್ ಆದಮೇಲೆ ಹೊಟ್ಟೆ ಬಂದುಬಿಡುತ್ತೆ ಅಥವಾ ಹೊಟ್ಟೆ ಮೊದಲಿನ ಥರನೇ ಫರ್ಮ್ ಆಗಿ ಫಿಟ್ ಆಗಿರೋದಿಲ್ಲ, ಡ್ರೆಸ್ಗಳು ಹಾಕ್ಕೊಂಡ್ರೆ ಬಲ್ಜ್ ಕಾಣುತ್ತೆ, ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ತುಂಬ ಜನ ಆಲ್ಮೋಸ್ಟ್ 60-70% ಜನರಿಗೆ ಪ್ರಾಬ್ಲಮ್ ಇರುತ್ತೆ. ಸೊ ಬಟ್ ಅದಕ್ಕೆ ಒಂದು ಪ್ರಮುಖವಾದ ಕಾರಣ ಇದೆ. ಅದೇನು ಅಂದರೆ, ಹೆಚ್ಚಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ಅಬ್ಡಾಮಿನಲ್ ಮಸಲ್ ಏನಿದೆ ಅದು ಸ್ವಲ್ಪ ಓವರ್ ಸ್ಟ್ರೆಚ್ ಆಗುತ್ತೆ. ಸೊ ಓವರ್ ಸ್ಟ್ರೆಚ್ ಆದಾಗ ಕೆಲವೊಬ್ಬರಿಗೆ ನಮ್ಮ ರೆಕ್ಟಸ್ ಅಬ್ಡಾಮಿನಸ್ ಮಸಲ್ ಏನಿದೆ ಅದರ ಮಧ್ಯದಲ್ಲಿ, ಅಂದರೆ ಸಿಕ್ಸ್ ಪ್ಯಾಕ್ ಮಸಲ್ ಎಲ್ಲ ನೋಡಿರ್ತೀರಲ್ಲ ನೀವು ಹುಡುಗರಿಗೆ, ಅದೇ ರೀತಿ ಹೆಣ್ಮಕ್ಳಿಗೂ ಆ್ಯಬ್ ಸ್ಟ್ರಕ್ಚರ್ ಅದೇ ರೀತಿಯೇ ಇರುತ್ತೆ. ಬಟ್ ಮಸಲ್ ಡೆವಲಪ್ ಆಗಿದ್ರೆ ಅದು ಕಾಣುತ್ತೆ, ಮಸಲ್ ಡೆವಲಪ್ ಆಗಿಲ್ಲ ಅಂದರೆ ಅದು ಎದ್ದು ಕಾಣೋದಿಲ್ಲ. ಸೊ ಅದು ಒಂದು 6 ಮಸಲ್ಗಳ ಒಂದು ಇದು ಒಂದು ಕನೆಕ್ಟಿವ್ ಟಿಶ್ಯೂ ಜಾಯಿಂಟ್ ಆಗಿದ್ದರೆ ಅದು ಪ್ರೆಗ್ನೆನ್ಸಿ ಆದಾಗ ತುಂಬ ದೊಡ್ಡ ದೊಡ್ಡ ಮಗುಗಳೆಲ್ಲ ಡೆಲಿವರಿ ಮಾಡಿದವರಿಗೆ ಜಾಸ್ತಿ, ಅಂದರೆ ಟ್ವಿನ್ಸ್ ಡೆಲಿವರಿ ಮಾಡಿದವರಿಗೆ ಅಥವಾ ಹೆವಿ ವೆಯ್ಟ್ ಇರೋ ಮಗು ಮಕ್ಕಳನ್ನ ಡೆಲಿವರಿ ಮಾಡಿದವರಿಗೆ ನಮ್ಮ ರೆಕ್ಟಸ್ ಅಬ್ಡಾಮಿನಸ್ ಮಸಲ್ ಅನ್ನೋದು ಏನಿದೆ ಓವರ್ ಸ್ಟ್ರೆಚ್ ಆಗಿರುತ್ತೆ. ಸೊ ಓವರ್ ಸ್ಟ್ರೆಚ್ ಆಗೋದ್ರಿಂದ ಸೊ ಮಧ್ಯದಲ್ಲಿರುವ ಕನೆಕ್ಟಿವ್ ಟಿಶ್ಯೂ ಏನಿದೆ ಲೀನಿಯಾ ಆಲ್ಬಾ ಅನ್ನೋದು ಅದು ಸ್ಟ್ರೆಚ್ ಆಗೋದ್ರಿಂದ ಆ ಜಾಗದಲ್ಲಿ ಸ್ವಲ್ಪ ಬೆಲಿ ಕೂಡ ಸ್ವಲ್ಪ ಹ್ಯಾಂಗಿಂಗ್ ಥರ ಆಗುತ್ತೆ, ಯಾಕಂದರೆ ಆ ಮೊದಲಿನ ಥರ ಫರ್ಮ್ನೆಸ್ ಏನಿದೆ ಅದು ಹೋಗ್ಬಿಡುತ್ತೆ. ಸೊ ಇದನ್ನು ಸರಿ ಮಾಡೋದು ಹೇಗೆ? ಸುಮ್ಮನೆ ಕ್ರಂಚಸ್ಸು ಅಥವಾ ಪ್ಲ್ಯಾಂಕ್ಸು ಅಥವಾ ಸಿಟ್ಟಪ್ಸು ಇದೆಲ್ಲ ಮಾಡಿದ್ರೆ ಸರಿ ಹೋಗುತ್ತಾ? ತುಂಬ ಜನ ಇದೊಂದು ತಪ್ಪು ಮಾಡ್ತಾರೆ, ಹೊಟ್ಟೆ ಕರಗಿಸ್ಬೇಕು ಅಂತ ಹೇಳಿ ಪ್ರೆಗ್ನೆನ್ಸಿ ಆದಮೇಲೆ ತುಂಬ ಎಕ್ಸ್ಟ್ರೀಮ್ಲಿ ಕ್ರಂಚಸ್ ಮಾಡೋದು, ಸಿಟಪ್ಸ್ ಮಾಡೋದು ಈ ಥರ ಎಲ್ಲ ಮಾಡಿ ಈ ತೊಂದರೆ ಆಲ್ರೆಡಿ ಇದ್ದರೆ ಅದು ಆ ತೊಂದರೆ ಅವರಿಗೆ ಡಬ್ಬಲ್ ಆಗೋಗುತ್ತೆ. ಅಂದರೆ ಅದನ್ನು ಹೀಲ್ ಆಗೋದಕ್ಕೆ ಸ್ವಲ್ಪ ಸಮಯ ಕೊಡಬೇಕು ಅಥವಾ ಹೀಲ್ ಆಗೋದಕ್ಕೆ ಬೇರೆ ಥರನೇ ವ್ಯಾಯಾಮಗಳನ್ನ ಮಾಡಬೇಕು. ಹೆಚ್ಚು ಕಡಿಮೆ ಒಂದು 60% ಜನರಿಗಾದರೂ ಈ ತೊಂದರೆ ಇದ್ದೇ ಇರುತ್ತೆ, ಯಾರ್ಯಾರು ಗರ್ಭಿಣಿಯಾಗಿರ್ತಾರೆ ಡೆಲಿವರಿ ಮಾಡಿರ್ತಾರೆ ಅವರಿಗೆ. ಹೆಚ್ಚಾಗಿರೋ ತುಂಬ ಜನರಿಗೆ ಅದು ನ್ಯಾಚುರಲ್ ಆಗಿ ಸ್ವಲ್ಪ ವಾಪಸ್ ನಾರ್ಮಲ್ ಶೇಪಿಗೆ ಬರುತ್ತೆ. 100% ನಾರ್ಮಲ್ ಶೇಪಿಗೆ ಬರಲ್ಲ, ಅಟ್ಲೀಸ್ಟ್ ಒಂದು 80-90% ಅಷ್ಟು ನಾರ್ಮಲ್ ಶೇಪಿಗೆ ಬರುತ್ತೆ. ಬಟ್ ಅದರಲ್ಲಿ ಅಟ್ಲೀಸ್ಟ್ ಒಂದು 30% ಜನರಿಗೆ ಅದು ನಾರ್ಮಲ್ ಶೇಪಿಗೆ ಬರೋದಿಲ್ಲ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಏನಂದರೆ ಪ್ರೆಗ್ನೆನ್ಸಿ ಆದ ನಂತರ ಹಳೇ ಸ್ಟೈಲಲ್ಲಿ ತುಂಬ ಇನ್ಯಾಕ್ಟಿವ್ ಆ್ಯಕ್ಟಿವಿಟಿ ಏನೂ ಮಾಡದೇ ಇರೋದು, ತುಂಬ ಏನದು ಓಲ್ಡ್ ಸ್ಟೈಲಲ್ಲಿ ಏನದು ಬಾಣಂತನ ಅದೆಲ್ಲ ಮಾಡೋದು ಅಷ್ಟು ಸೂಕ್ತ ಅಲ್ಲ. ನಿಮಗೆ ಆ್ಯಸ್ ಸೂನ್ ಆ್ಯಸ್ ಡೆಲಿವರಿ ಆದ ನಂತರ ಅಟ್ಲೀಸ್ಟ್ ಒಂದು 6 ವಾರದ ನಂತರ ನೀವು ಎಕ್ಸಸೈಸ್, ಫಿಸಿಕಲ್ ಆ್ಯಕ್ಟಿವಿಟಿ ಏನಾದರೂ ಸ್ಟಾರ್ಟ್ ಮಾಡಿ ನಿಮ್ಮ ಪ್ರೆಗ್ನೆನ್ಸಿ ವೆಯ್ಟ್ ಏನಿದೆ ಅದನ್ನ ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಪ್ರೆಗ್ನೆನ್ಸಿ ಆದಮೇಲೆ ವೆಯ್ಟ್ ಏನಿದೆ ನ್ಯಾಚುರಲಿ ತುಂಬ ಜನರಿಗೆ ಕಡಿಮೆ ಆಗುತ್ತೆ, 60-70% ಜನರಿಗೆ ಹಾಗೆ ತುಂಬ ಜನರಿಗೆ ಕಡಿಮೆ ಆಗುತ್ತೆ. ಸೊ ಏನೂ ಆ್ಯಕ್ಟಿವಿಟಿ ಇಲ್ಲ ಅಂದರೆ ನಮ್ಮ ಬಾಡಿನಲ್ಲಿ ಅದೇ ಟೈಮಲ್ಲಿ ತುಂಬ ಜನರಿಗೆ 10-70 ಕೆಜಿಗೆ ಏನಾಗ್ಬಿಡುತ್ತೆ. ಸೊ ಬ್ಯಾಲೆನ್ಸ್ಡಾಗಿ ಆಹಾರ ತಿನ್ಕೊಂಡು ಹೋಗ್ಬೋದು, ಅಂದರೆ ಪ್ರೋಟೀನ್, ಕಾರ್ಬ್, ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ಸಮತೋಲನವಾಗಿರುವಂಥ ಆಹಾರಗಳನ್ನ ತಿಳ್ಕೊಂಡು ಸ್ವಲ್ಪ ಫಿಸಿಕಲಿ ಆ್ಯಕ್ಟಿವ್ ಇದ್ದಾಗಿದ್ದರೂ ಕೂಡ ವೆಯ್ಟು ಈಸಿಲಿ ಕಡಿಮೆ ಆಗುತ್ತೆ. ಓಕೆ, ಅಂದರೆ ಕ್ಯಾಲೋರಿ ಡಿಫಿಸಿಟ್ಸ್ ನಿಮಗೆ ಫೀಡ್ ಮಾಡ್ತಿರೋದ್ರಿಂದ ನ್ಯಾಚುರಲಿ ನಿಮ್ಮ ಬಾಡಿ ಸ್ವಲ್ಪ ಕ್ಯಾಲೋರಿ ಡಿಫಿಸಿಟ್ ಕ್ರಿಯೇಟ್ ಮಾಡುತ್ತೆ, ಅದರಲ್ಲೂ ಎನರ್ಜಿ ಎಕ್ಸ್ಪೆಂಡಿಚರ್ ಆಗುತ್ತೆ. ಅದಲ್ಲದೆ ಪ್ರೆಗ್ನೆನ್ಸಿ ವೆಯ್ಟ್ ಏನಿದೆ ತುಂಬ ಜನರಿಗೆ ನ್ಯಾಚುರಲಾಗಿ ಹೋಗುತ್ತೆ. ಬಟ್ ನ್ಯಾಚುರಲಾಗಿ ಹೋಗಿಲ್ಲ ಅಂದರೆ ಅದಕ್ಕೆ ನೀವು ಎಕ್ಸಸೈಸ್ ಮಾಡಬೇಕಾಗುತ್ತೆ. ಯಾವ ಥರ ಎಕ್ಸಸೈಸು? ಹೆಚ್ಚಾಗಿ ಫುಲ್ ಬಾಡಿ ಎಕ್ಸಸೈಸ್ ಮಾಡಬೇಕಾಗುತ್ತೆ. ಬಟ್ ಅದರಲ್ಲೂ ನಾನೇ ಎಲ್ಲ ವಿಡಿಯೋದಲ್ಲಿ ಹೇಳಿರ್ತೀನಿ, ಸ್ಪಾಟ್ ರಿಡಕ್ಷನ್ ಈಸ್ ಅ ಮಿತ್, ಸ್ಪಾಟ್ ರಿಡಕ್ಷನ್ ವರ್ಕ್ ಆಗಲ್ಲ ಅದು ಇದು ಅಂತ. ಬಟ್ ಆದರೂ ಕೂಡ ಕೋರ್ ಸ್ಟ್ರೆಂತು ತುಂಬ ಜನರಿಗೆ ಪ್ರೆಗ್ನೆನ್ಸಿ ನಂತರ ಕೋರ್ ಸ್ಟ್ರೆಂತ್ ಏನಿದೆ ಅದು ಸ್ವಲ್ಪ ಕಡಿಮೆ ಆಗಿರುತ್ತೆ. ಆ ಕೋರ್ ಸ್ಟ್ರೆಂತ್ನ ವಾಪಸ್ ತರೋದಕ್ಕೆ ಮತ್ತು ನಮ್ಮ ಎಂಟೈರ್ ಕೋರ್ನ ಎಂಗೇಜ್ ಮಾಡಿ ವರ್ಕೌಟ್ ಮಾಡೋದಕ್ಕೆ ಈ ವಿಡಿಯೋದಲ್ಲಿ ಕೆಲವೊಂದು ಎಕ್ಸಸೈಸ್ಗಳನ್ನ ತಿಳಿಸ್ತೀನಿ. ಅದನ್ನ ನೀವು ರೆಗ್ಯುಲರ್ ಆಗಿ, ಅಂದರೆ ಅಟ್ಲೀಸ್ಟ್ ವಾರದಲ್ಲಿ ಒಂದು 2-3 ಸಲ ಮಾಡೋದ್ರಿಂದ ನಿಮಗೆ ನ್ಯಾಚುರಲಿ ನಿಮ್ಮ ಅಬ್ಡಾಮಿನಲ್ ಕಂಡೀಷನಿಂಗ್ ಏನಿದೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅಂದರೆ ಈ ರೀತಿ ಒಂದು 2 ಬೆರಳು, ಅಂದರೆ ಯಾವ ಥರ 2 ಬೆರಳನ್ನು ನಿಮ್ಮ ಹೊಟ್ಟೆ ಟೈಟ್ ಮಾಡಿ ಅದರ ಮಧ್ಯದಲ್ಲಿ ಹೀಗಿಟ್ಟಾಗ
ಅದ್ರ ವಿಡ್ತ್ ಎಷ್ಟಿದೆ ಅಂದರೆ ಕೆಲವೊಬ್ಬರಿಗೆ ಒಂದು 3 ಇಂಚಷ್ಟು ಒಳಗಡೆ ಹೋಗುತ್ತೆ, ಕೆಲವೊಬ್ಬರಿಗೆ ಅದರದ್ದೇನಿದೆ 2 ಬೆರಳ ಹಾಕಷ್ಟು ಅಗಲ ಇರುತ್ತೆ, ಕೆಲವೊಬ್ಬರಿಗೆ 4 ಬೆರಳ ಹಾಕಷ್ಟು ಅಗಲ ಇರುತ್ತೆ. ಅಂದರೆ 2 ಗಟ್ಟಿ ಮಸಲ್ಗಳ ಮಧ್ಯದಲ್ಲಿ ನಿಮಗೆ ಗ್ಯಾಪ್ ಸಿಗುತ್ತೆ ಮಧ್ಯದಲ್ಲಿ. ಅಂದರೆ ನಮಗೆಲ್ಲ ಮುಟ್ಟಿದರೆ ಅಷ್ಟು ಗ್ಯಾಪ್ ಸಿಗಲ್ಲ, ಅಥವಾ ಹುಡುಗರಿಗೆ ಜಾಸ್ತಿ ತೊಂದರೆ ಇರೋದಿಲ್ಲ. ಕೆಲವೊಬ್ಬರಿಗೆ ಯಾರಿಗಾದ್ರು ಸರ್ಜರಿ ಗಿರ್ಜರಿ ತುಂಬ ಒಬೀಸಿ ಇರೋರಿಗೆ ತೊಂದರೆ ಇರ್ಬೋದು, ಬಟ್ ವೆರಿ ರೇರ್. ಹುಡುಗಿಯರಿಗೆ ಜಾಸ್ತಿ ಇರುತ್ತೆ ಈ ತೊಂದರೆ, ತುಂಬ ಒಬೀಸಿ ಇರೋರಿಗೂ ಇರುತ್ತೆ. ಹೊಟ್ಟೆ ಮಸಲ್ಗಳ 2 ಮಸಲ್ಗಳ ಮಧ್ಯದಲ್ಲಿ ಹಿಂಗೆ ಕೈ ಹಾಕಿದಾಗ ಜಾಸ್ತಿ ಗ್ಯಾಪ್ ಇದ್ದರೆ ಅದನ್ನು ಹೇಗೆ ಟೆಸ್ಟ್ ಮಾಡಬೇಕು ಅಂತ ಒಂದು ಬೇರೆ ವಿಡಿಯೋದ ಲಿಂಕು ನನ್ನ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ಸೊ ಅದನ್ನ ನೋಡಿ ಅದು ಡಾಕ್ಟ್ರನ್ನ ಕೂಡ ಕನ್ಸಲ್ಟ್ ಮಾಡಿ ನಿಮಗೆ ಆ್ಯಕ್ಚುಲಿ ಡಯಾಸ್ಟಿಟಿಸ್ ರೆಕ್ಟಿ ಅನ್ನೋ ಪ್ರಾಬ್ಲಮ್ ಇದೆಯಾ ಇಲ್ಲ ಅಂತ ತಿಳ್ಕೊಬೋದು ನೀವು. ಸೊ ಹೇಗೆ ಚೆಕ್ ಮಾಡ್ಬೋದು ಅನ್ನೋದಕ್ಕೆ ಬೇರೆ ವಿಡಿಯೋಗಳ ಲಿಂಕ್ 1-2 ವಿಡಿಯೋಗಳು ಲಿಂಕ್ ಡಿಸ್ಕ್ರಿಪ್ಷನ್ಲ್ಲಿ ಹಾಕಿದ್ದೀನಿ, ಅದನ್ನ ನೋಡಿ ನೀವು ಹೇಗೆ ಚೆಕ್ ಮಾಡೋದು ಅಂತ ಹೇಳಿ. ಸೊ ಆ ತೊಂದರೆ ಇದ್ದರೆ ನಿಮಗೆ ನಿಮ್ಮ ಅಬ್ಡಾಮಿನಲ್ ಮಸಲ್ನ ಬೇರೆ ಬೇರೆ ಆ್ಯಂಗಲಲ್ಲಿ ವರ್ಕ್ ಮಾಡಬೇಕಾಗುತ್ತೆ, ಅದನ್ನು ಈ ವಿಡಿಯೋದ ಮುಂದೆ ನೀವು ನೋಡ್ತೀರಾ ಹೇಗೆ ಮಾಡೋದು ಅಂತ ಹೇಳಿ. ಈಗ ಕೆಲವೊಬ್ಬರು ಈ ಫೇಸ್ ಮುಗಿಸಿರ್ತಾರೆ, 1 ಇಯರ್ ಅಥವಾ 2 ಇಯರ್ ಪ್ರೆಗ್ನೆನ್ಸಿ ಫೇಸ್ ಮುಗಿಸಿ ಅಥವಾ ಸೆಕೆಂಡ್ ಬೇಬಿಗೆ ಡೆಲಿವರಿ ಟ್ರೈ ಮಾಡ್ತಿರ್ಬೋದು, ಅಥವಾ ಅವ್ರದ್ದು ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಕೂಡ ಇಲ್ಲದೆ ಇರ್ಬೋದು. ಅವರಿಗೆ ಈ ರೀತಿ ಹೊಟ್ಟೆ ಬಲ್ಜ್ ಏನದೆ, ಹೊಟ್ಟೆ ಜೋತ್ ಬೀಳೋ ಥರ ಇದು ಹಾಗೆಯೇ ಇದ್ದು ಕೂಡ ಇರ್ಬೋದು. ಇಂಥವ್ರು ಫಸ್ಟು ಬಾಡಿನಲ್ಲಿ ಫ್ಯಾಟ್ ಕಡಿಮೆ ಮಾಡಿ ಸ್ಟ್ರೆಂತ್ ಟ್ರೈನಿಂಗ್ ಮಾಡಬೇಕು. ಸೊ ಮೇನ್ಲಿ ನಿಮಗೆ ಆ ಫೇಸ್ ಏನಿದೆ ಪೋಸ್ಟ್ ಪ್ರೆಗ್ನೆನ್ಸಿದು 1-2 ವರ್ಷ ಏನಿದೆ ಅದು ಮುಗಿದ್ರ ನಂತರ ಕೂಡ ನಿಮಗೆ ಆ ರೀತಿ ಹೊಟ್ಟೆ ಬೊಜ್ಜು ಜೋತ್ ಬೀಳೋ ಥರ ಕಂಟಿನ್ಯೂ ಆಗಿದೆ ಅಂದರೆ, ಆ ನಂತರ ನಿಮಗೆ ಬಾಡಿನಲ್ಲಿರೋ ಬೊಜ್ಜುಗಳನ್ನ ಕಡಿಮೆ ಮಾಡಿ ನಿಮ್ಮ ದೇಹದಲ್ಲಿರೋ ಮಾಂಸಖಂಡಗಳನ್ನ ಇಂಪ್ರೂವ್ ಮಾಡಿ, ಲೀನ್ ಮಸಲ್ನ ಇಂಪ್ರೂವ್ ಮಾಡಿ, ಅಂದರೆ ನೀವು ಹೆಚ್ಚಾಗಿ ಯೋಗ ಪಿಲೆಟ್ಸು ಸ್ಟ್ರೆಂತ್ ಟ್ರೈನಿಂಗು ಈ ಥರ ಮಾಡಿದ್ರೆ ನಿಮ್ಮ ದೇಹದಲ್ಲಿ ಲೀನ್ ಮಸಲ್ಗಳು ಇಂಪ್ರೂವ್ ಆಗುತ್ತೆ, ಅದರಿಂದ ನಿಮ್ಮ ಬಾಡಿ ಟೋನ್ ಆಗಿ ಫಿಟ್ ಆಗಿ ಕಾಣುತ್ತೆ. ಹೆಚ್ಚಾಗಿ ಹುಡುಗಿಯರು ತುಂಬ ರಾಂಗ್ ವಿಧಾನದಲ್ಲೆಲ್ಲ ವೆಯ್ಟ್ ಲಾಸ್ ಮಾಡ್ತಾರೆ, ಊಟ ಬಿಡೋದು, ಶೇಕಲ್ಲಿ ಕುಡಿಯೋದು, ಅಥವಾ ಯಾವುದ್ಯಾವುದೋ ಶಾರ್ಟ್ಕಟ್ಸು ಇದೆಲ್ಲ, ಅಥವಾ ಯಾವುದೋ ಡಯಟ್ ಅಂತ, ಅಥವಾ ವೆರಿ ಲೋ ಲೋ ತುಂಬ ಕಡಿಮೆ ಆಹಾರ ತಿನ್ನೋ ಡಯಟ್ ಮಾಡೋದು, ಈ ಥರ ಎಲ್ಲ ಮಾಡಿ ನಮ್ಮ ದೇಹದಲ್ಲಿ ತುಂಬ ಇಂಪಾರ್ಟೆಂಟಾಗಿ ಅಮೂಲ್ಯವಾಗಿ ಬೇಕಾಗಿರುವಂತಹ ಮಸಲ್ಸ್ನೇ ಕಡಿಮೆ ಮಾಡ್ಕೊಂಡ್ಬಿಡ್ತಾರೆ. ಆ ಕಾರಣಕ್ಕೆ ಅವ್ರ ಬಾಡಿ ಜಾಸ್ತಿ ಜೋತ್ ಬೀಳೋ ಥರ ಅಥವಾ ಹ್ಯಾಂಗಿಂಗ್ ಥರ ಎಲ್ಲ ಆಗಿರುತ್ತೆ. ಸೊ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ನಾವು ಸ್ಟ್ರಾಂಗ್ ಆಗಬೇಕು, ಫಿಟ್ ಆಗಬೇಕು ಅಂದರೆ ಸ್ಟ್ರೆಂತು ರೆಸಿಸ್ಟೆನ್ಸ್ ಬೇಸ್ಡ್ ವ್ಯಾಯಾಮಗಳನ್ನ ಮಾಡಬೇಕು. ಸೊ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿರೋ ಕೋರ್ ಮಸಲ್ಗಳ ಎಕ್ಸಸೈಸ್ಗಳ ಅಲ್ಲದೆ ನೀವು ಬೇರೆ ಥರದ ಫುಲ್ ಬಾಡಿ ಎಕ್ಸಸೈಸಸ್, ಸೂರ್ಯ ನಮಸ್ಕಾರ, ಫುಲ್ ಬಾಡಿ ಎಕ್ಸಸೈಸಸ್, ಬೇರೆ ಏನೇನು ನನ್ನ ಚಾನಲಲ್ಲಿ ಹಾಕಿದ್ದೀನಿ ಅದೆಲ್ಲದನ್ನು ದಿನದಲ್ಲಿ ಅಟ್ಲೀಸ್ಟ್ 1 40 ನಿಮಿಷದಿಂದ 1 ಅವರ್ ಅಷ್ಟು ಮಾಡೋದು ಉತ್ತಮ. ಅದರ ಜೊತೆಯಲ್ಲಿ ಒಂದು ಕ್ಯಾಲೋರಿ ಡೆಫಿಸಿಟ್ ಇರುವಂತಹ ಬ್ಯಾಲೆನ್ಸ್ ಡಯೆಟ್ ಕೂಡ ಮಾಡಿದ್ರೆ ನಿಮಗೆ ಗ್ರ್ಯಾಜುವಲಿ ಫ್ಯಾಟ್ ಲಾಸು ಆಗುತ್ತೆ, ಬೊಜ್ಜು ಕರಗುತ್ತೆ. ಸೊ ನೋಡಿದ್ರಲ್ಲ ಎಕ್ಸಸೈಸಸ್ಸು, ಇದನ್ನು ನೀವು ವಾರದಲ್ಲಿ 2-3 ಟೈಮ್ಸ್ ಮಾಡ್ಬೋದು. ಸೊ ಇದು ಮಾಡೋದ್ರಿಂದ ನಿಮಗೆ ಹೆಚ್ಚಾಗಿ ಡಯಾಸ್ಟೈಟಿಸ್ ರೆಕ್ಟಿ ಅನ್ನೋ ಪ್ರಾಬ್ಲಮ್ ಇದ್ದರೆ, ಅಂದರೆ ಜೋತು ಬೀಳಿರೋ ಬಲ್ಜ್ ಆಗಿರುವಂಥ ಹೊಟ್ಟೆಯ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಗ್ರ್ಯಾಜುವಲ್ ಆಗಿ ಕಂಡೀಷ್ನಿಂಗ್ ಬರುತ್ತೆ. ಸೊ ಡಯಾಸ್ಟೈಟಿಸ್ ರೆಕ್ಟಿಯ ವಿಡ್ತೇನಿದೆ ಅದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದು ಕಡಿಮೆ ಆಗ್ತಿದ್ದಂಗೆ ನಿಮ್ಮ ಹೊಟ್ಟೆಯ ಅಪಿಯರೆನ್ಸ್ ಕೂಡ ಸ್ವಲ್ಪ ಚೆನ್ನಾಗಿ ಕಾಣೋದಕ್ಕೆ ಶುರುವಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಧನ್ಯವಾದ.